Hi students, hi everyone, I am Gopal, Assistant Professor, Department of Postgraduate Education. Dear students, today we have discussed about Medieval Indian History, session number 19. We have discussed the topic, Firoz Shah Tughlaq, part 1. Social welfare measures introduced by Firoz Shah Tughlaq. This is the learning objective of this session. Firoz Shah Tughlaq ಅನ್ನು ಜಾರಿಗೆ ತಂದಂತಹ ಸಮಾಜ ಕಲ್ಯಾಣ ಸುಧಾರಣೆಗಳನ್ನು ಈ ಒಂದು ತರಗತಿಯಲ್ಲಿ ನಾವು ತಿಳಿದುಕೊಳ್ಳಲಿದ್ದೇವೆ. After this session, students will analyze social welfare measure introduced by Firoz Shah Tughlaq. ಈ ಒಂದು ಸೆಷನ್ ಅನ್ನು ಅಧ್ಯಯನ ಮಾಡೋದ್ರಿಂದ ವಿದ್ಯಾರ್ಥಿಗಳು ಫಿರೋಜ್ ಶಾ ತುಘ್ಲಕ್ ಜಾರಿಗೆ ತಂದಂತಹ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳುತ್ತಾರೆ. ಇನ್ ದಿಸ್ ಸೆಷನ್ ವಿ ಹ್ಯಾವ್ ಡಿಸ್ಕಸ್ ಅಬೌಟ್ ಮೈನ್ ಪಾಯಿಂಟ್ಸ್, ಅರ್ಲಿ ಲೈಫ್ ಆಫ್ ಫಿರೋಜ್ ಶಾ ತುಘ್ಲಕ್, ರೆವೆನ್ಯೂ ರಿಫಾರ್ಮ್ಸ್, ಇರಿಗೇಷನ್ ರಿಫಾರ್ಮ್ಸ್ ಆ್ಯಂಡ್ ಫೈನಲಿ ಹಿಸ್ ಪಬ್ಲಿಕ್ ವರ್ಕ್ಸ್. ವಿದ್ಯಾರ್ಥಿಗಳೇ, ನಾವು ಇಂದಿನ ಸೆಷನ್ನಲ್ಲಿ ಮುಖ್ಯವಾದಂತಹ ಫಿರೋಜ್ ಶಾ ತುಘ್ಲಕ್ನ ಆರಂಭಿಕ ಜೀವನ, ಅವನ ಕಂದಾಯ ಸುಧಾರಣೆಗಳು, ನೀರಾವರಿ ಸುಧಾರಣೆಗಳು ಮತ್ತು ಲೋಕೋಪಯೋಗಿ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡಿ ತಿಳಿದುಕೊಳ್ಳೋಣ. ಅಲಿ ಲೈಫ್ ಆಫ್ ಫಿರೋಜ್ ಶಾ ತುಘ್ಲಕ್. ಫಿರೋಜ್ ಶಾ ತುಘ್ಲಕ್ ವಾಸ್ ಬಾರ್ನ್ ಆನ್ 1309. ಹಿ ವಾಸ್ ಎ ಕಸಿನ್ ಬ್ರದರ್ ಆಫ್ ಮೊಹಮ್ಮದ್ ಬಿನ್ ತುಘ್ಲಕ್. ಫಿರೋಜ್ ಶಾ ತುಘ್ಲಕ್ 1309 ಜನಿಸ್ತಾನೆ. ಅವನು ಮೊಹಮ್ಮದ್ ಬಿನ್ ತುಘ್ಲಕನ ಸಹೋದರನ ಮಗನಾಗಿರ್ತಾನೆ. ಫಿರೋಜ್ ಫಾದರ್ ರಜಬ್ ವಾಸ್ ಯಂಗರ್ ಬ್ರದರ್ ಆಫ್ ಮೊಹಮ್ಮದ್ ಬಿನ್ ತುಘ್ಲಕ್. ನೋಡಿ, ಮೊಹಮ್ಮದ್ ಬಿನ್ ತುಘ್ಲಕನ ಯಂಗರ್ ಬ್ರದರ್ ಆಗಿರ್ತಾನೆ. ಮೊಹಮ್ಮದ್ ಬಿನ್ ತುಘ್ಲಕ್ ಹ್ಯಾವ್ ಎ ಗ್ರೇಟ್ ಲವ್ ಫಾರ್ ಫ್ರಮ್ ಫಿರೋಜ್ ಶಾ ತುಘ್ಲಕ್. ಅಂದರೆ ಚಿಕ್ಕಂದಿನಿಂದನೂ ಸಹ ಫಿರೋಜ್ ಶಾ ತುಘ್ಲಕ್ ಅಂದರೆ ಮೊಹಮ್ಮದ್ ಬಿನ್ ತುಘ್ಲಕನಿಗೆ ತುಂಬ ಇಷ್ಟವಾಗಿರ್ತಾನೆ. ಮೊಹಮ್ಮದ್ ಬಿನ್ ತುಘ್ಲಕ್ ರಿಕಾರ್ಡ್ಸ್ ಫಿರೋಜ್ ಆ್ಯಸ್ ಎ ಸೂಟಬಲ್ ಕ್ಯಾಂಡಿಡೇಟ್ ಫಾರ್ ಸಕ್ಸೆಷನ್. ಮೊಹಮ್ಮದ್ ಬಿನ್ ತುಘ್ಲಕ್ ಮೊದಲಿಂದನೂ ಹೇಳ್ತಾ ಇರ್ತಾನೆ, ನನ್ನ ನಂತರ ಫಿರೋಜ್ ಶಾ ತುಘ್ಲಕ್ಕೆ ನನ್ನ ಉತ್ತರಾಧಿಕಾರಿಯಾಗುವುದಕ್ಕೆ ಸೂಕ್ತ ವ್ಯಕ್ತಿ ಅಂತ ಮೊಹಮ್ಮದ್ ಬಿನ್ ತುಘ್ಲಕ್ಕೆ ಹೇಳಿರ್ತಾನೆ. ಇನ್ 1315 ಸಡನ್ ಡೆತ್ ಆಫ್ ಮೊಹಮ್ಮದ್ ಬಿನ್ ತುಘ್ಲಕ್. ಅಟ್ ಎ ಟೈಮ್ ನೋಬಲ್ಸ್ ಆ್ಯಂಡ್ ಉಲೇಮಸ್ ಆರ್ ಬೋತ್ ಆರ್ ಡಿಸೈಡೆಡ್ ಟು ಮೇಕ್ ಎ ಸುಲ್ತಾನ್ ಇನ್ ಆರ್ಮಿ ಕ್ಯಾಂಪ್ ಅಟ್ ತೆಟ್ಟಾ. 1351 ಮೊಹಮ್ಮದ್ ಬಿನ್ ತುಘ್ಲಕ್ ತೆಟ್ಟಾ ಬಳಿ ದಾಳಿ ಮಾಡಿದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮರಣವನ್ನು ಹೊಂದುತ್ತಾನೆ. ಅದೇ ಸಮಯದಲ್ಲಿ ಸೈನಿಕ ಬಿಡಾರದಲ್ಲಿನೇ ನೋಬಲ್ಲರು ಮತ್ತು ಉಲೇಮಾಗಳು ಎಲ್ಲರೂ ಸಹ ಫಿರೋಜ್ ಶಾ ತುಘ್ಲಕ್ನ ಮನವನ್ನು ಒಪ್ಪಿಸಿ ಒಲಿಸಿ ದೆಹಲಿ ಸುಲ್ತಾನನಾಗುವುದಕ್ಕೆ ಆ ಒಂದು ಸೈನಿಕ ಬಿಡಾರದಲ್ಲೇ ಅವನನ್ನು ಸುಲ್ತಾನ ಎಂದು ಘೋಷಣೆ ಮಾಡಿ ಪಟ್ಟಾಭಿಷೇಕ ಮಾಡಲಾಗುತ್ತೆ. ರೆವಿನ್ಯೂ ರಿಫಾರ್ಮ್ಸ್ ಆಫ್ ಫಿರೋಜ್ ಶಾ ತುಘ್ಲಕ್. ವಾಟ್ ಆರ್ ದ ರೆವಿನ್ಯೂ ರಿಫಾರ್ಮ್ಸ್ ಆಫ್ ಫಿರೋಜ್ ಶಾ ತುಘ್ಲಕ್? ಫಿರೋಜ್ ಶಾ ತುಘ್ಲಕ್ ವಾಸ್ ಅಬಾಲಿಶ್ಡ್ 24 ಇಂಜಸ್ಟಿಸ್ ಟ್ಯಾಕ್ಸಸ್ ಇನ್ ರೆವಿನ್ಯೂ ಸಿಸ್ಟಮ್. ಕಂದಾಯ ಸುಧಾರಣೆಯಲ್ಲಿ ಪ್ರಮುಖವಾಗಿ ಫಿರೋಜ್ ಶಾ ತುಘ್ಲಕ್ ಪ್ರಜೆಗಳಿಗೆ ತೊಂದರೆಯಾಗ್ತಾ ಇದ್ದಂತಹ 24 ತೆರಿಗೆಗಳನ್ನು ರದ್ದುಪಡಿಸ್ತಾನೆ. ಓನ್ಲಿ 4 ಟೈಪ್ಸ್ ಆಫ್ ಟ್ಯಾಕ್ಸಸ್ ಸ್ಯಾಂಕ್ಷನ್ಡ್ ಬೈ ದ ಇಸ್ಲಾಮಿಕ್ ಲಾ. 24 ತೆರಿಗೆಗಳನ್ನು ರದ್ದುಪಡಿಸಿದ ನಂತರ ಫಿರೋಜ್ ಶಾ ತುಘ್ಲಕ್ ಏನು ಮಾಡ್ತಾನೆ ಅಂತೇಳಿದ್ರೆ, ಕೇವಲ ಇಸ್ಲಾಮಿನ ಕಾನೂನು ಅನ್ವಯ 4 ತೆರಿಗೆ ಪದ್ಧತಿಗಳನ್ನು ಮಾತ್ರ ಜನರ ಮೇಲೆ ಹೇರ್ತಾನೆ. ಫಸ್ಟ್ ಒನ್ ಈಸ್ ಜಕಾತ್. ಜಕಾತ್ ಈಸ್ ಎ ಟ್ಯಾಕ್ಸ್ ಕಲೆಕ್ಟೆಡ್ ಫ್ರಮ್ ಮುಸ್ಲಿಮ್ಸ್ 2.5. ದಿಸ್ ವಾಸ್ ಎ ವೆಲ್ಫೇರ್ ಆಫ್ ಮುಸ್ಲಿಮ್ಸ್. ಮೊದಲನೆಯ ತೆರಿಗೆ ಯಾವುದಂತೇಳಿದ್ರೆ ಜಕಾತ್. ಈ ಜಕಾತನ್ನು ಮುಸಲ್ಮಾನರ ಮೇಲೆ ಮುಸಲ್ಮಾನರ ಕಲ್ಯಾಣಕ್ಕಾಗಿ 2.5%
ಜಕಾತ್ ತೆರಿಗೆಯನ್ನ ಹೇರಲಾಗ್ತಾ ಇತ್ತು. ಅದನ್ನು ಕೇವಲ ಮುಸ್ಲಿಂ ಕಲ್ಯಾಣ ಕಾರ್ಯಕ್ರಮಗಳಿಗೆ ಮಾತ್ರ ಬಳಕೆ ಮಾಡ್ಕೊತ ಇದ್ದ. ದ ಸೆಕೆಂಡ್ ಟ್ಯಾಕ್ಸ್ ಈಸ್ ಖರಜ್. ಖರಜ್ ಈಸ್ ಎ ಲ್ಯಾಂಡ್ ಟ್ಯಾಕ್ಸ್. ಇಟ್ ಈಸ್ ಈ ಜನರಲಿ ಈಕ್ವಲ್ 10/1. ಈ ಖರಜ್ ಎಂಬುದು ಒಂದು ಸಾಮಾನ್ಯ ಭೂಕಂದಾಯವಾಗಿತ್ತು. 1/10 ಈ ತೆರಿಗೆಯನ್ನು ಹೇರಲಾಗ್ತಾ ಇತ್ತು. ಥರ್ಡ್ ಒನ್ ಈಸ್ ಖಮ್ಸ್. ದ ಖಮ್ಸ್ ಟ್ಯಾಕ್ಸ್ ವಾಸ್ ಶೇರ್ ಇನ್ ಬೂಟಿ ಕ್ಯಾಪ್ಚರಿಂಗ್ ಡ್ಯೂರಿಂಗ್ ದ ವಾರ್. ದಟ್ ಈಸ್ 5/1. ಅಂದರೆ ಈ ಖಮ್ಸ್ ಎಂಬ ತೆರಿಗೆಯನ್ನು ಯುದ್ಧಗಳ ಸಮಯದಲ್ಲಿ ಲೂಟಿ ಮಾಡಿದಂತಹ ಹಣವನ್ನು ಸರ್ಕಾರಕ್ಕೆ 1/5 ತೆರಿಗೆಯನ್ನು ಸರ್ಕಾರಕ್ಕೆ ಕಟ್ಟಬೇಕಾಗ್ತಾ ಇತ್ತು. ಅದನ್ನು ಖಮ್ಸ್ ಅಂತ ಕರಿತಾ ಇದ್ರು. ಫೈನಲಿ 4/1 ಈಸ್ ಜಜಿಯಾ. ಜಜಿಯಾ ವಾಸ್ ಎ ರಿಲಿಜಿಯಸ್ ಟ್ಯಾಕ್ಸ್ ಕಲೆಕ್ಟೆಡ್ ಫ್ರಮ್ ಹಿಂದೂಸ್ ಆ್ಯಂಡ್ ಶಿಯಾಸ್. ಈ ಜಜಿಯಾ ತೆರಿಗೆಯನ್ನು ಮುಸಲ್ಮಾನ ಏತರ ಮೇಲೆ ಹೇರ್ತಾ ಇದ್ದ. ಆ್ಯಂಡ್ ಫಿರೋಜ್ ಶಾ ತುಗ್ಲಕ್ ವಾಸ್ ಪ್ಲಾಂಟೆಡ್ 1,200 ಗಾರ್ಡರ್ಸ್ ಇನ್ ಆರ್ಡರ್ ಟು ಎನ್ಹ್ಯಾನ್ಸ್ ದ ಇನ್ಕಮ್ ದ ಸುಲ್ತಾನೇಟ್. ಫಿರೋಜ್ ಶಾ ತುಗ್ಲಕ್ನ ಕಾಲದಲ್ಲಿ ಕೃಷಿ ಇಲಾಖೆಯಲ್ಲಿ 1,200 ಉದ್ಯಾನವನಗಳನ್ನು ನಿರ್ಮಾಣ ಮಾಡ್ತಾನೆ. ಈ ಉದ್ಯಾನವನಗಳಲ್ಲಿ ತೋಟಗಾರಿಕಾ ಒಂದು ಬಳಕೆಗೆ ಬಳಸ್ಕೊಳ್ತಾ ಇದ್ದರಾಗಿ ಇದರಿಂದ ಸರ್ಕಾರಕ್ಕೆ ಹೆಚ್ಚಿನ ಆದಾಯನ ಗಳಿಸ್ತಾ ಇತ್ತು. ಅದು ಸರ್ಕಾರಕ್ಕೆ ರೆವಿನ್ಯೂ ಆಗಿ ಮಾರ್ಪಾಟಾಗ್ತಾ ಇತ್ತು ಅಂತ ಹೇಳಬಹುದು. ಇರಿಗೇಷನ್ ರಿಫಾರ್ಮ್ಸ್ ಆಫ್ ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ ವಾಸ್ ಕನ್ಸ್ಟ್ರಕ್ಟೆಡ್ 5 canals ಆನ್ ಹಿಸ್ ಸ್ಟೇಟ್. ಫಿರೋಜ್ ಶಾ ತುಗ್ಲಕ್ ತನ್ನ ರಾಜ್ಯದಲ್ಲಿ ಪ್ರಜೆಗಳಿಗಾಗಿ, ರೈತರಿಗಾಗಿ ಮತ್ತು ಕೃಷಿ ಚಟುವಟಿಕೆಗಳಿಗಾಗಿ 5 ಕಾಲುವೆಗಳನ್ನು ನಿರ್ಮಾಣ ಮಾಡ್ತಾನೆ. 1/1 ಈಸ್ ರಜಬ್ ವಾವ್. ದಿಸ್ ಕೆನಾಲ್ ವಾಸ್ 150 miles ಕೆನಾಲ್ ಯಮುನಾ ಟು ಇಸ್ಸಾರ್. ರಜಬ್ ವಾಹ್ ಎಂಬ ಕಾಲುವೆಯನ್ನು 120 miles ದೂರ ಇರುವಂತಹ ಒಂದು ಕಾಲುವೆಯನ್ನು ಯಮುನಾ ನದಿಯಿಂದ ಇಸ್ಸಾರ್ ನಗರದವರೆಗೆ ನಿರ್ಮಾಣ ಮಾಡ್ತಾನೆ. ಅದಕ್ಕೆ ರಜಬ್ ವಾಹ್ ಅಂತ ಹೇಳ್ಬಿಟ್ಟು ಹೆಸರಿಡಲಾಗುತ್ತೆ. 1/2 ಈಸ್ ಉಲುಗ್ ಖಾನ್. ದಿಸ್ ಈಸ್ ದ ಕೆನಾಲ್ ಯಮುನಾ ಟು ಫಿರೋಜಾಬಾದ್. ಯಮುನಾ ನದಿಗೆ ಇನ್ನೊಂದು ಕಾಲುವೆಯನ್ನು ತೋಡಿಸ್ತಾನೆ. ಅದನ್ನು ಫಿರೋಜಾಬಾದ್ವರೆಗೆ ನಿರ್ಮಾಣ ಮಾಡಲಾಗುತ್ತೆ. ಇದರ ಹೆಸರು ಉಲುಗ್ ಖಾನ್. 1/3 ಈಸ್ ಸೆಟ್ಲೆಸ್ ಟು ಗಾಗ್ರಾ. ದಿಸ್ ಕೆನಾಲ್ ವಾಸ್ 96 miles ಕೆನಾಲ್. ನೆಕ್ಸ್ಟ್ ಇನ್ನೊಂದು ಮೂರನೇ ಒಂದು ಕಾಲುವೆಯನ್ನು ಸಟ್ಲಜ್ ನದಿಯಿಂದ ಘಾಗ್ರಾ ನದಿವರೆಗೆ 96 miles ಒಂದು ಕಾಲುವೆಯನ್ನು ನಿರ್ಮಾಣ ಮಾಡ್ತಾನೆ. ದ 4th canal ವಾಸ್ ಘಾಗ್ರಾ ಟು ಫಿರೋಜಾಬಾದ್. 4ನೇ ಕಾಲುವೆಯನ್ನು ಘಾಗ್ರಾ ನದಿ, ಅದನ್ನು ಈಗ ಸರಸ್ವತಿ ನದಿ ಅಂತಲೂ ಕರೀತಾರೆ, ಅಲ್ಲಿಂದ ಫಿರೋಜಾಬಾದ್ವರೆಗೆ ಮಗದೊಂದು ಕಾಲುವೆಯನ್ನು ನಿರ್ಮಾಣ ಮಾಡ್ತಾನೆ. 5th ಈಸ್ ಸಿರ್ಮುರ್ ಹಿಲ್ಸ್ ಟು ಹಾನ್ಸಿ. ಒಂದು 5ನೇ ಕಾಲುವೆಯಾದಂತಹ ಒಂದು ಕಾಲುವೆಯನ್ನು ಸಿರ್ಮುರ್ ಬೆಟ್ಟಗಳಿಂದ ಹಿಡಿದು ಫಿರೋಜ್ ಶಾ ತುಗ್ಲಕ್ ನಿರ್ಮಾಣ ಮಾಡಿದಂತಹ ಹಾನ್ಸಿ ನಗರದವರೆಗೆ ಕಾಲುವೆಯನ್ನು ತೋಡಿಸ್ತಾನೆ. ಈ ಎಲ್ಲ ಕಾಲುವೆಗಳು ಸಹ ಕೃಷಿಗೆ ಅನುಕೂಲವಾಗುವ ರೀತಿ ನಿರ್ಮಾಣ ಮಾಡ್ತಾನೆ. ಈ ಘಾಟ್ 150 wells ಎಕ್ಸಿಬಿಟೆಡ್, 150 dams ಎಕ್ಸಿಬಿಟೆಡ್. ಈ ಎನ್ಫೋರ್ಸ್ ಶರಬ್ ಟ್ಯಾಕ್ಸ್ ಅನ್ನ ಇರಿಗೇಷನ್ ಲ್ಯಾಂಡ್. ಫಿರೋಜ್ ಶಾ ತುಗ್ಲಕ್ 150 wells ಡ್ಯಾಮ್ ನಿರ್ಮಾಣ ಮಾಡ್ತಾನೆ, 50 ಡ್ಯಾಮ್ಗಳನ್ನು ನಿರ್ಮಾಣ ಮಾಡ್ತಾನೆ. ಜೊತೆಗೆ ಇಷ್ಟೆಲ್ಲ ಪ್ರಜೆಗಳಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸೋದರಿಂದ ಶರಬ್ ಎಂಬ ಒಂದು ತೆರಿಗೆಯನ್ನು ನೀರಾವರಿ ತೆರಿಗೆಯಾಗಿ ಹೇರ್ತಾನೆ. ಪಬ್ಲಿಕ್ ವರ್ಕ್ಸ್. ಫಿರೋಜ್ ಶಾ ತುಗ್ಲಕ್ ಟುಕ್ ಅಂಡರ್ಟೇಕ್ ಕನ್ಸ್ಟ್ರಕ್ಷನ್ಸ್ ಲಾರ್ಜ್ ನಂಬರ್ ಆಫ್ ಪಬ್ಲಿಕ್ ವರ್ಕ್ಸ್. ಫಿರೋಜ್ ಶಾ ತುಗ್ಲಕ್ ತನ್ನ ಸಾಮ್ರಾಜ್ಯದಲ್ಲಿ
ಅತಿ ಹೆಚ್ಚು ಲೋಕೋಪಯೋಗ ಕಾರ್ಯಗಳನ್ನು ಮಾಡಿದಂತಹ ಸುಲ್ತಾನ ಎಂದು ಕರೆಸಿಕೊಳ್ತಾನೆ. ಅಕಾರ್ಡಿಂಗ್ ಟು ಫೆರಿಸ್ತಾ ಹಿ ಹ್ಯಾಡ್ ಕನ್ಸ್ಟ್ರಕ್ಟೆಡ್ ಸೋ ಮೆನಿ ಡ್ಯಾಮ್ಸ್, ಮಸೀದ್ಸ್, ಕಾಲೇಜಸ್, ಪ್ಯಾಲೇಸಸ್ ಎಕ್ಸೆಟ್ರಾ. ಯು ಸಿ 50 ಡ್ಯಾಮ್ಸ್, 40 ಮಸೀದ್ಸ್, 30 ಕಾಲೇಜಸ್, 20 ಪ್ಯಾಲೇಸಸ್, 100 ಆರ್ನವರೀಸ್, 300 ಟೌನ್ಸ್, 30 ರಿಸರ್ವಾಯರ್ಸ್, 100 ಹಾಸ್ಪಿಟಲ್ಸ್, 5 ಮ್ಯೂಸಿಯಮ್ಸ್, 150 ಬ್ರಿಡ್ಜಸ್. ಇದರಲ್ಲೇ ಗೊತ್ತಾಗುತ್ತೆ ನೋಡಿ, ಫಿರೋಜ್ ಶಾ ತುಘಲಕ್ ತನ್ನ ರಾಜ್ಯದಲ್ಲಿ ಎಷ್ಟೊಂದು ಲೋಕೋಪಯೋಗಿ ಕಾರ್ಯಗಳನ್ನು ಮಾಡಿದ್ದ. 50 ಡ್ಯಾಮ್ಗಳನ್ನು, 40 ಮಸೀದಿಗಳನ್ನು, 30 ಕಾಲೇಜುಗಳನ್ನು, 20 ಅರಮನೆಗಳನ್ನು, 300 ನಗರಗಳನ್ನು, 330 ರಿಸರ್ವೈರ್ಗಳನ್ನು, 10 ಆಸ್ಪತ್ರೆಗಳನ್ನು, 5 ಮ್ಯೂಸಿಯಂಗಳನ್ನು, 150 ಬ್ರಿಡ್ಜ್ಗಳನ್ನು ತನ್ನ ಕಾಲದಲ್ಲಿ ಲೋಕೋಪಯೋಗಿ ಇಲಾಖೆ ಮುಖಾಂತರ ನಿರ್ಮಾಣ ಮಾಡ್ತಾನೆ. ಇಂಪಾರ್ಟೆಂಟ್ ಟೌನ್ಸ್ ಕನ್ಸಿಡರ್ಡ್ ಬೈ ಫಿರೋಜ್ ಶಾ ತುಘಲಕ್ ವೇರ್ ಫಿರೋಜಾಬಾದ್, ಹಿಸ್ಸಾರ್, ಜೌನ್ಪುರ್ ಆ್ಯಂಡ್ ಫಿರೋಜ್ಪುರ್. ಫಿರೋಜ್ ಶಾ ತುಘಲಕ್ ನಿರ್ಮಾಣ ಮಾಡಿದಂಥ ನಗರಗಳು ಯಾವುವು ಅಂತೇಳಿದರೆ, ಫಿರೋಜಾಬಾದನ್ನು ನಿರ್ಮಾಣ ಮಾಡ್ತಾನೆ, ಹಿಸ್ಸಾರನ್ನು ನಿರ್ಮಾಣ ಮಾಡ್ತಾನೆ, ಹನ್ಸಿಯನ್ನು ನಿರ್ಮಾಣ ಮಾಡ್ತಾನೆ, ಜೌನ್ಪುರ್ ನಿರ್ಮಾಣ ಮಾಡ್ತಾನೆ, ಫಿರೋಜಾಪುರ್ ಕೂಡ ನಿರ್ಮಾಣ ಮಾಡ್ತಾನೆ. ಇಷ್ಟೊಂದು ತನ್ನ ಲೋಕೋಪಯೋಗಿ ಕಾರ್ಯಗಳನ್ನು ಫಿರೋಜ್ ಶಾ ತುಘಲಕ್ ಮಾಡಿಸ್ತಾನೆ. ಯು ಸಿ ಸಮ್ಮರಿ, ಫಿರೋಜ್ ಶಾ ತುಘಲಕ್ ವಾಸ್ ಎ ರೂಲರ್, ಹಿ ವಾಸ್ ಎ ರಿಫಾರ್ಮರ್ ಇನ್ ತುಘಲಕ್ ಡೈನಾಸ್ಟಿ. ಫಿರೋಜ್ ಶಾ ತುಘಲಕ್ ವಾಸ್ ಅಬಾಲಿಶ್ಡ್ ಅನ್ವಾಂಟೆಡ್ 24 ಟ್ಯಾಕ್ಸಸ್ ಫಾರ್ ಪೀಪಲ್. ಇದರಲ್ಲೇ ಗೊತ್ತಾಗುತ್ತೆ ಅವನೆಷ್ಟು ಪ್ರಜೆಗಳಿಗಾಗಿ ತನ್ನ ಕಾರ್ಯಗಳನ್ನು ಮಾಡ್ತಾ ಇದ್ದ ಅಂತ. 24 ವಿವಿಧ ಇನ್ಜಸ್ಟಿಸ್ ತೆರಿಗೆಗಳನ್ನು ರದ್ದು ಮಾಡ್ತಾನೆ. ಈ ರಿಫಾರ್ಮ್ಸ್ ವೆಲ್ ಇರಿಗೇಷನ್ ನಮಗೆ ಗೊತ್ತಾಗುತ್ತೆ, ನೀರಾವರಿಗಾಗಿ 5 ಕಾಲುವೆಗಳನ್ನು ತೋಡಿಸ್ತಾನೆ, ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡ್ತಾನೆ, ಡ್ಯಾಮ್ಸನ್ನು ನಿರ್ಮಾಣ ಮಾಡ್ತಾನೆ. ಈ 100 ಟು ದ ಕನ್ಸ್ಟ್ರಕ್ಟೆಡ್ ಲಾರ್ಜ್ ನಂಬರ್ ಆಫ್ ಪಬ್ಲಿಕ್ ವರ್ಕ್ಸ್. ಅದರಿಂದ ಈ ಲೋಕೋಪಯೋಗಿ ಇಲಾಖೆ ಮುಖಾಂತರ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡಿಸ್ತಾನೆ. ಇನ್ ಟ್ಯಾಕ್ಸ್ ಸಿಸ್ಟಮ್ ಈ ಮೇಂಟೈನ್ಡ್ ಇನ್ ಬ್ಯಾಲೆನ್ಸಿಂಗ್ ಹಿಂದೂಸ್ ಅಂಡ್ ಮುಸ್ಲಿಮ್ಸ್. ಕಂದಾಯ ವ್ಯವಸ್ಥೆಯನ್ನು ಸಹ ಅಷ್ಟೇ, ಅತಿ ಹೆಚ್ಚಿನ ತೆರಿಗೆಗಳನ್ನು ರದ್ದು ಮಾಡಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಹೇರ್ತಾನೆ. ಹಿಂದೂಗಳ ಮೇಲೂ ಟ್ಯಾಕ್ಸ್ ಇರ್ತಾನೆ, ಮುಸ್ಲಿಮರ ಮೇಲೂ ಸಹ ಟ್ಯಾಕ್ಸ್ ಇರ್ತಾನೆ. ಆದರೆ ಹೆಚ್ಚಿನದಾಗಿ ಜಿಜಿಯಾ ತಲೆ ಕಂದಾಯವನ್ನು ಬ್ರಾಹ್ಮಣರ ಮೇಲೂ ಸಹ ಫಿರೋಜ್ ಶಾ ತುಘಲಕ್ ಈ ಅವಧಿಯಲ್ಲಿ ಹೇರ್ತಾನೆ. ಸ್ಟೂಡೆಂಟ್ಸ್, ಐ ಹ್ಯಾವ್ ಗಿವ್ ಸಮ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, ಪ್ಲೀಸ್ ಟ್ರೈ ಟು ಆನ್ಸರ್ ದೀಸ್. ವಾಟ್ ಈಸ್ ದ ರಿಲೇಷನ್ಶಿಪ್ ಬಿಟ್ವೀನ್ ಫಿರೋಜ್ ಶಾ ತುಘಲಕ್ ಆ್ಯಂಡ್ ಮೊಹಮ್ಮದ್ದೀನ್ ತುಘಲಕ್? ಕಝಿನ್, ಫಾದರ್, ಸನ್ ಇನ್ ಲಾ, ನೆಫಿ. ಆನ್ಸರ್ ಈಸ್ ಫಿರೋಜ್ ಶಾ ತುಘಲಕ್ ವಾಸ್ ಎ ಕಝಿನ್ ಆಫ್ ಮೊಹಮ್ಮದ್ದೀನ್ ತುಘಲಕ್. ಆನ್ಸರ್ ಎ. ಹೌ ಮೆನಿ ಇಂಜಸ್ಟಿಸ್ ಟ್ಯಾಕ್ಸಸ್ ವೆರ್ ಅಬಾಲಿಶ್ಡ್ ಬೈ ಫಿರೋಜ್ ಶಾ ತುಘಲಕ್? ಹೌ ಮೆನಿ ಟ್ಯಾಕ್ಸ್ ಹಿ ಹ್ಯಾಸ್ ಅಬಾಲಿಶ್ಡ್? 20, 24, 15, 10. ಆನ್ಸರ್ ಈಸ್ 24 ಟ್ಯಾಕ್ಸಸ್. ಆನ್ಸರ್ ಬಿ ಈಸ್ ಕರೆಕ್ಟ್. ಹೌ ಮೆನಿ ಕೆನಾಲ್ಸ್ ಕನ್ಸ್ಟ್ರಕ್ಟೆಡ್ ಬೈ ಫಿರೋಜ್ ಶಾ ತುಘಲಕ್? ಫಿರೋಜ್ ಶಾ ತುಘಲಕ್ ಕನ್ಸ್ಟ್ರಕ್ಟೆಡ್ 10 ಕೆನಾಲ್ಸ್, 5 ಕೆನಾಲ್ಸ್, 15 ಕೆನಾಲ್ಸ್, 6 ಕೆನಾಲ್ಸ್. ಹೌ ಮೆನಿ ಕೆನಾಲ್ಸ್ ಈ ಕನ್ಸ್ಟ್ರಕ್ಟೆಡ್? ಫಿರೋಜ್ ಶಾ ತುಘಲಕ್ ಕನ್ಸ್ಟ್ರಕ್ಟ್ 5 ಕೆನಾಲ್ಸ್. ಆನ್ಸರ್ ಈಸ್ ಬಿ ಕರೆಕ್ಟ್. ಫಿರೋಜ್ ಶಾ ತುಘಲಕ್ ಬಿಲಾಂಗ್ಸ್ ಟು ವಿಚ್ ಡೈನಾಸ್ಟಿ? ಮೆಮ್ಲುಕ್ ಡೈನಾಸ್ಟಿ, ಖಿಲ್ಜಿ ಡೈನಾಸ್ಟಿ, ತುಘಲಕ್ ಡೈನಾಸ್ಟಿ, ಲೋಧಿ ಡೈನಾಸ್ಟಿ. ಫಿರೋಜ್ ಶಾ ತುಘಲಕ್ ಬಿಲಾಂಗ್ಸ್ ಟು ತುಘಲಕ್ ಡೈನಾಸ್ಟಿ. ಆನ್ಸರ್ ಸಿ ಈಸ್ ಕರೆಕ್ಟ್. ವಾಟ್ ಇಸ್ ಶರಬ್? ಶರಬ್ ಈಸ್ ಎ ರೋಡ್ ಟ್ಯಾಕ್ಸ್, ಆರ್ ಇರಿಗೇಷನ್ ಟ್ಯಾಕ್ಸ್, ಆರ್ ಲ್ಯಾಂಡ್ ಟ್ಯಾಕ್ಸ್, ಆರ್ ರಿಲಿಜಿಯಸ್ ಟ್ಯಾಕ್ಸ್. ಶರಬ್ ವಾಸ್ ಇರಿಗೇಷನ್ ಟ್ಯಾಕ್ಸ್. ಆನ್ಸರ್ ಈಸ್ ಬಿ ಕರೆಕ್ಟ್. ಡಿಯರ್ ಸ್ಟೂಡೆಂಟ್ಸ್, ಐ ಹ್ಯಾವ್ ಸ್ಟಡಿ ಸಮ್ ರೆಫರೆನ್ಸ್ಡ್ ಸಮ್
ಬಾಕ್ಸ್ ಸತೀಶ್ ಚಂದ್ರ, ಇರ್ಫಾನ್ ಹಬೀಬ್, ಫಾರೂಕಿ ಸಲ್ಮಾ ಅಹಮದ್ ಆ್ಯಂಡ್ ಅದರ್ ಬುಕ್ಸ್ ಆಲ್ಸೋ ಐ ರೆಫರ್ಡ್. ಇಫ್ ಯು ವಾಂಟ್ ಯು ಆಲ್ಸೋ ರೆಫರ್ ಎನಿ ಅದರ್ ಬುಕ್ಸ್ ಆಲ್ಸೋ. ಥ್ಯಾಂಕ್ ಯು ಸ್ಟೂಡೆಂಟ್ಸ್.